ಸಂಕ್ರಾಂತಿ ಹಬ್ಬ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ ಸರ್, ಕ್ರಾಂತಿ ಹಬ್ಬ ಅಂತ ಮಾಡೇ ಮಾಡ್ತೀವಿ. ಇವತ್ತು ಅವ್ರು ಬರ್ತಾ ಇರೋದಕ್ಕೇನೆ ನಾವು 4 ಗಂಟೆಯಿಂದನೇ ಕಾಯ್ತಾ ಇದ್ದೀವಿ. ಮಂಡಿಕೆ ನಮ್ಮ ಅಂಬರೀಷ್ ಅಣ್ಣವ್ರು ಎಷ್ಟು ಪ್ರೀತಿ ಕೊಡ್ತಿದ್ರು, ಅದೇ ರೀತಿ ಈಗ ಅವ್ರ ಕಾಲಾದ ನಂತರ ಈಗ ನಮ್ಮ ಡಿಬಾಸ್ ಅವರು ಅದೇ ರೀತಿ ನಮ್ಮ ಮಂಡ್ಯ ಕಂಡ್ರೆ ತುಂಬಾ ಇಷ್ಟಪಡ್ತಾರೆ. ನಾವ್ ಹೇಳಿದ್ರು ಸರಿಯಾಗಲ್ಲ, ಅವ್ರು ಬರ್ತಾರಲ್ಲ, ನೀವೇ ನೋಡಿ. ಇನ್ನು ಬರಕ್ ಇನ್ನು ಬೇಜಾನ್ ಟೈಮ್ ಇದೆ, ಅವ್ರು ಬರೋಕ್ಕೂ ಮುಂಚೆ ನೋಡಿ ಅವ್ರ ಫ್ಯಾನ್ಗಳೆಲ್ಲ ಎಷ್ಟು ಜನ ಬಂದಿದ್ದಾರೆ ಅಂತ ನೀವೇ ನೋಡಿ. ಬಂದಾಗ ನೀವೇ ನೋಡ್ಬೇಕು, ಈ ಜನ ಅಲ್ಲ, ಇದ್ರು 3 ಜನ ಇರ್ತಾರೆ. ಅವ್ರು ಮಾತಾಡ ಎರಡೇ ಮಾತಾದ್ರು ನಾವು ನೋಡೇ ನೋಡ್ತೇವೆ. ಬಾಸ್ ಬತ್ತವ್ರೆ ಅಂದ್ರೆ ಅದ್ರ ಕದರೆ ಬೇರೆ, ಎಲ್ಲ ಫುಲ್ ಮಾಸ್ ಆಗಿರ್ತದೆ. ಮಂಡ್ಯ ಇನ್ನೊಂದು ನೆಕ್ಸ್ಟ್ ಹೆಸರು ಅಂತ ಹೇಳ್ಬೇಕಂದ್ರೆ ನಮ್ ದರ್ಶನ್ ಸರ್. ಅಣ್ಣ ನಿಮ್ಮ ಹೆಸರು? ಇನ್ನೇನು ಶ್ರೀರಂಗಪಟ್ಟಣಕ್ಕೆ ದರ್ಶನ್ ಅವ್ರು ಬರ್ತಾ ಇದಾರೆ, ನಿಮ್ಮ ಅಭಿಪ್ರಾಯ ಏನದಕ್ಕೆ? ಬರಲಿ ಸರ್, ಕ್ರಾಂತಿ ಚಿತ್ರ ಬಿಡುಗಡೆ ಆಗ್ತಾ ಇದೆ 26 ಜನವರಿ. ಸಂಕ್ರಾಂತಿ ಹಬ್ಬ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ ಸರ್, ಕ್ರಾಂತಿ ಹಬ್ಬ ಅಂತ ಮಾಡೇ ಮಾಡ್ತೀವಿ. ಅವ್ರ ಚಿತ್ರ ಯಶಸ್ವಿ ಆಗಲಿ, ಒಳ್ಳೆ ಕಲೆಕ್ಷನ್ ಮಾಡಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ ಸರ್. ಹಾಗೆ ನಮ್ಮ ಸಚಿವಣ್ಣವ್ರು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಂಬಿಕೊಂಡು ನಮ್ಮ ಯೂತ್ ಐಕಾನ್ ಆಗಿ ನಮಗೆಲ್ಲ ಒಂದು ಮಾದರಿಯಾಗಿ ನಿಂತಿದ್ದಾರೆ. ಅವರು ಅಷ್ಟೇ ಮುಂದಿನ 23 ಎಲೆಕ್ಷನ್ನಲ್ಲಿ ಒಳ್ಳೆ ಮತಗಳಿಂದ ಗೆದ್ದು ಬರಲಿ ಅಂತ ನಾನು ಮನಸಾರೆ ಕೇಳ್ಕೊತಾ ಇದ್ದೀನಿ. ಇವತ್ತು ದರ್ಶನ್ ಅವರು ಬರ್ತಾ ಇದಾರಲ್ಲ, ಅದಕ್ಕೇನು ಹೇಳ್ತೀರ ನೀವು? ಅಣ್ಣ ಅವ್ರು ಬರ್ತವ್ರೆ ಅಂದ್ರೆ ಇಲ್ಲಿ ಜಾಗ ಇದು ಶ್ರೀರಂಗಪಟ್ಟಣದಲ್ಲಿ ಹಬ್ಬ ನಡೆದಂಗೆ. ಇವತ್ತು ಅವ್ರು ಬರ್ತಾ ಇರೋದಕ್ಕೇನೆ ನಾವು 4 ಗಂಟೆಯಿಂದನೇ ಕಾಯ್ತಾ ಇದ್ದೀವಿ. ಅಷ್ಟು ಕುತೂಹಲ ಇದೆ ಅವ್ರನ್ನ ಅವ್ರನ್ನ ನೋಡಬೇಕು ಅಂತ, ಅವರು ಮಾತುಗಳು ಕೇಳಬೇಕು, ಅವ್ರನ್ನ ನೋಡಬೇಕು ಅಂತ. ಇಲ್ಲಿ ಕನ್ನಡ ರಾಜ್ಯೋತ್ಸವ ಹಬ್ಬ ರೀತಿಯಲ್ಲಿ ನಡೀತಿದೆ. ಇನ್ನೂ ಬಾಸ್ ಬಂದಿಲ್ಲ, ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಬಂದಮೇಲೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೇಗೊಳಿಸ್ತಾರೆ ಏನು ಗೊತ್ತು, ಕಾಯ್ತಾ ಇದ್ದೀವಿ. ಅವ್ರು ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಬಂದರೆ ಎಂಟ್ರಿ ಎಲ್ಲ ಹೆಂಗಿರುತ್ತೆ? ಬಾಸ್ ಬತ್ತವ್ರೆ ಅಂದ್ರೆ ಅದ್ರ ಕದರೆ ಬೇರೆ, ಎಲ್ಲ ಫುಲ್ ಮಾಸ್ ಆಗಿರ್ತದೆ. ಇನ್ನು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರೆ. ಇನ್ನು ಬಾಸ್ ಬರೋ ಟೈಮ್ ಅಲ್ಲ, ಹೇಳಿರೋದು ಪ್ರೋಗ್ರಾಮ್ 6 ಗಂಟೆಗೆ ಶುರು ಆಗುತ್ತೆ ಅಂತ. ಪ್ರೋಗ್ರಾಮ್ ಶುರು ಆದ್ರೆ ಬಾಸ್ ಅವನೇ ಬೇರೆ, ಬಾಸ್ ಬರಕ್ಕೆ ಎಲ್ಲ ಕಾಯ್ತಾ ಇದಾರೆ. ಬಂದಾಗ ನೀವೇ ನೋಡ್ಬೇಕು, ಈ ಜನ ಅಲ್ಲ, ಇದ್ರು 3 ಜನ ಇರ್ತಾರೆ, ಹೇಳಕ್ಕಾಗಲ್ಲ, ನೀವೇ ನೋಡ್ಬೇಕಷ್ಟೇ. ಕ್ರಾಂತಿ ಬಗ್ಗೆ ಏನಿಲ್ಲ ಅಣ್ಣ, ಅವ್ರು ಹೇಳ್ದಂಗೆ ಸಂಕ್ರಾಂತಿ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಕ್ರಾಂತಿ ಅಂತೂ ಮಾಡೇ ಮಾಡ್ತೀವಿ, ನಾವು ಅಷ್ಟೇ ಸಪೋರ್ಟ್ ಮಾಡ್ತೀವಿ. ಅದಕ್ಕೆ 4 ಗಂಟೆಗೆ ಬಂದು ಕಾಯ್ತಾ ಇದ್ದೀವಿ. ಅವ್ರು ಮಾತಾಡ ಎರಡೇ ಮಾತಾದ್ರೂ ನಾವು ನೋಡೇ ನೋಡ್ತೀವಿ, ಅದಕ್ಕೆ ಕಾಯ್ತಾ ಇದ್ದೀವಿ ನಾವು. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಯುವ ನಾಯಕರಾದ ಇಂಡ್ವಾಳು ಎಸ್ ಸಚ್ಚಿದಾನಂದರವರು. ಅವರು ಈ ಸಲ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ MLA ನಿಲ್ತವ್ರೆ. ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ ಈ ಸಲ ಅವ್ರನ್ನ ವಿಧಾನಸಭೆಗೆ ಕಳಿಸ್ಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ನಾವೆಲ್ಲ ಇಂಡ್ವಾಳು, ಅವ್ರ ಅಪ್ಪಟ ಅಭಿಮಾನಿಗಳು, ಅವ್ರಿಗೆ ಪ್ರಾಣ ಬೇಕಾದ್ರೂ ಕೊಡ್ತೀವಿ. ಈ ಸಲ ಸಚಿವರನ್ನ MLA ಮಾಡೇ ಮಾಡ್ತೀವಿ, ಅದಂತೂ ಕಟ್ಟಿಟ್ಬಿಟ್ಟು. ನಿಮ್ಮ ಹೆಸರು? ಅರವಿಂದ್ ಅಂತ. ಅರವಿಂದ್ ಯಾವ್ದು? ನಮ್ದು ಮಂಡ್ಯನೇ. ಮಂಡ್ಯ, ಇನ್ನೇನು ಶ್ರೀರಂಗಪಟ್ಟಣಕ್ಕೆ ದರ್ಶನ್ ಅವರು ಬರ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ? ಅವ್ರ ಬಗ್ಗೆ ಏನು ಹೇಳೋದು, ಏನು ಹೇಳಂಗಿಲ್ಲ. ಬಟ್ ಜನವರಿಲಿ ಸಂಕ್ರಾಂತಿ ಹಬ್ಬ ಮಾಡ್ತೇವೋ ಇಲ್ಲೋ ಗೊತ್ತಿಲ್ಲ. ಕ್ರಾಂತಿ ಅಂತೂ 100% ಮಾಡೇ ಮಾಡ್ತೀವಿ. ಎಲ್ಲರಿಗೂ ನೀವೇ ನೋಡ್ತಾ ಇದ್ದೀರಾ. ಮತ್ತೆ ಇಲ್ಲಿ ದರ್ಶನ್ ಅವ್ರ ಸ್ವಾಗತ ಎಲ್ಲ ಹೆಂಗಿರುತ್ತೆ? ನಾವು ಹೇಳಿದ್ರು ಸರಿಯಾಗಲ್ಲ, ಅವ್ರು ಬರ್ತಾರಲ್ಲ, ನೀವೇ ನೋಡಿ. ಇನ್ನು ಬರಕ್ಕೆ ಇನ್ನೂ ಬೇಜಾನ್ ಟೈಮ್ ಇದೆ. ಅವ್ರು ಬರೋಕ್ಕೂ ಮುಂಚೆ ನೋಡಿ ಅವ್ರ ಫ್ಯಾನ್ಗಳೆಲ್ಲ ಎಷ್ಟು ಜನ ಬಂದಿದ್ದಾರೆ ಅಂತ ನೀವೇ ನೋಡಿ. ಮತ್ತೆ ನಮ್ಮ ಇನ್ನೊಂದ್ರೆ ನಮ್ಮ ಅವ್ರ ತಮ್ಮ ಸಮರ ಅಂತ ನಮ್ಮ ಸಚಿವಣ್ಣವ್ರು ಕೂಡ ಎಲ್ಲ ಅವರೇ ಮಾಡ್ತಾರೆ ಸಚಿವಣ್ಣ ಕೂಡ. ಇನ್ನೊಂದು ಏನಂತಂದರೆ D57 ಪ್ರೊಡ್ಯೂಸ್ ಮಾಡ್ತಾರೆ, D57 ನಮ್ಮ ಸಚಿವಣ್ಣವರು. ಇನ್ನೊಂದಿನ ನಮ್ಮ ಯೂತ್ ಐಕಾನ್, ನಮ್ಮ ಸಚಿವಣ್ಣ ಯೂತ್ ಐಕಾನ್. ಮಂಡಿಕೆ ನಮ್ಮ ಅಂಬರೀಷ್ ಅಣ್ಣವ್ರು ಎಷ್ಟು ಪ್ರೀತಿ ಕೊಡ್ತಿದ್ರು, ಅದೇ ರೀತಿ ಈಗ ಅವ್ರ ಕಾಲಾದ ನಂತರ ಈಗ ನಮ್ಮ ಡಿಬಾಸ್ ಅವರು ಅದೇ ರೀತಿ ನಮ್ಮ ಮಂಡ್ಯ ಕಂಡ್ರೆ ತುಂಬ ಇಷ್ಟಪಡ್ತಾರೆ. ಅವ್ರು ಬರಲಿಕ್ಕೆ ಅಂತಲೇ ಎಲ್ಲ ಮೂಲೆಯಿಂದನೂ ಬಂದು ಜನ ಸೇರ್ತಾರೆ. ಇನ್ನೂ ಅವ್ರು ಬರುವ ಸಮಯ ಆಗಿಲ್ಲ. 6-7 ಗಂಟೆ ಟೈಮಲ್ಲಿ ಬಂದು ನೋಡಿ, ಅದ್ರ ಕದರೆ ಬೇರೆ, ಬಾಸ್ ಎಂಟ್ರಿನೇ ಬೇರೆ. ಅಂದ್ರೆ ನೀವು ಹೇಳೋದು ಅಂಬರೀಷ್ ಸರ್ ಆದ್ಮೇಲೆ ನೆಕ್ಸ್ಟ್ ದರ್ಶನ್ ಅವರೇ ಅಂತಾನ? ಖಂಡಿತ ಅಣ್ಣ, ಅವ್ರು ಎಷ್ಟು ಪ್ರೀತಿ ತೋರಿಸ್ತಿದ್ರು ಅದೇ ರೀತಿ ಅವರು ಪ್ರೀತಿ ತೋರಿಸ್ತಾ ಇದ್ದಾರೆ. ಮಂಡ್ಯವನ್ನು ಅಷ್ಟೇ ಇಷ್ಟಪಡ್ತಾರೆ, ಅದಕ್ಕೆ ನಾವೆಲ್ಲ ಬಂದು ಕಾಯ್ತಾ ಇದ್ದೀವಿ. ಮಂಡ್ಯ ಇನ್ನೊಂದು ಹೆಸರು ಅಂತ ಹೇಳ್ಬೇಕಂದ್ರೆ ನಮ್ಮ ದರ್ಶನ್ ಸರ್. ಇನ್ನೊಂದೇನಂದ್ರೆ ದರ್ಶನ್ ಸರ್ ಯಾಕೆ ಸಚಿವಣ್ಣಿಗೆ ಇಷ್ಟು ಸಪೋರ್ಟ್ ಮಾಡ್ತವ್ರೆ ಅಂತಂದರೆ, ನಮ್ಮ ಸಚಿವಣ್ಣಿಗೆ ಜನ ಬಡವ್ರ ಜನಕ್ಕೆ ಅಷ್ಟು ಹೆಲ್ಪ್ ಮಾಡ್ತವ್ರೆ. ಅದಕ್ಕೋಸ್ಕರ ನಮ್ಮ ದರ್ಶನ್ ಸರ್ ಇದು ಈ ಪ್ರೋಗ್ರಾಮ್ಗೆ ಬರ್ತಾ ಇರೋದು. ಇಂಡ್ವಾಳ್ ಸಚ್ಚಿದಾನಂದ ಅಣ್ಣವರು ಬೆಳಗ್ಗೆ ಎದ್ರೆ ಬೇರೆ ಅವ್ರಿಗೇನು ಕೆಲಸ ಇಲ್ಲ. ಎಲ್ಲೆಲ್ಲಿ ಯಾವ ಊರು ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿದೆ, ಬಡವ್ರಿಗೆ ಏನೇನು ತೊಂದರೆಗಳಿದೆ, ಅವ್ರಿಗೆಲ್ಲ ಪರಿಹಾರ ಕೊಟ್ಟು ಅವ್ರನ್ನ ಬೆಂಬಲಿಸ್ಬೇಕು ಅಂತ ಸಚಿವಣ್ಣನ ಇದು ಅಷ್ಟೇ. ಅವ್ರನ್ನೆಲ್ಲ ಏನೇನು ಕಷ್ಟ ಇದೆ ಅವೆಲ್ಲ ಮಾಡ್ತವ್ರೆ. ಅದಕ್ಕೆ ನಾವು ಈ ಸಲ ಸಚಿವಣ್ಣನ MLA ಮಾಡಲೇಬೇಕು. ಅದಂತೂ ಆಗಿದ್ದೇ ಆಯ್ತದೆ, ಖಂಡಿತ ವಿಧಾನಸಭೆಗೆ ಅವರು ಹೋಗೇ ಹೋಗ್ತಾರೆ ಈ ಸಲ ಅಂತೂ ಖಂಡಿತ. ಸಚಿವಣ್ಣ ಕೆಲಸ ಎಲ್ಲ ನೋಡಿ ನಮ್ಮ ಡಿಬಾಸ್ ಅವ್ರು ಬರ್ತಿದ್ದಾರೆ. ಇನ್ನೊಂದೇನಂದರೆ ಇಲ್ಲಿ ಕನ್ನಡ ರಾಜ್ಯೋತ್ಸವ, ಆಮೇಲೆ ಅಂಬಿ ಸ್ಮರಣೋತ್ಸವ ಮಾಡ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಾ, ಇನ್ನೇನು ಟೈಮ್ ಆಗ್ತು, ದರ್ಶನ್ ಸರ್ ಬರೋ ಟೈಮ್ ಆಯ್ತಾ ಇದ್ರೆ ನೀವೇ ನೋಡ್ತಾ ಇದ್ದೀರಾ.